Praise Jesus. Hallelujah. Hallelujah. Oh, the children of John. How do I need to be present of the Lord again? She joined me in blessings for God and Lord. You know, bring you the game of turning the game of open the world, the eyes of the city. Ikan tadi nama sahabat ini dari kita. Soal malu khusus dan dalam waktu lama ini, ide awal ini ni, ni mah perintah saya tu, ni mah pesan kita dalam besi. Di awal itu tu mesti kita kaji ni kau tu istilah apa? Apa tadi? Nama mata tadi, ni mah apa? Nama mata tadi jenis tu kita kaji istilah apa? Perjalanan ni, ni nama mata tadi jenis tu macam mana? Dimasukkan ia sahaja dalam asli mana, sahaja suruh buat ia dalam anda pura terus berubah. Ni benda mampu berana, yo, ika ni abisnya mana ini? Hau tu orang ini orang ni mampu beri ke mampu untuk tu orang ini sahaja. Nas tu orang mana erat ini orang bunyi tu cerah pura cerita sahaja. Ikhendre, adu bina ukuran, niu kerja sahaja dina mana ini? Ni mak kerja ini dari mak kerja ini dari mak perit ini dari mak kerja dina mana ini? Ini dina dalih nama ni mana? Ini mah mahir mana orang biasa? Nama ni yang ada di dunia ini bukan di dunia kotor biasa orang. Provinsi ini, ini beri diri, kasta perubahan, Bharat, Bandali, Bandar, Masal macam mana? Di mana beri kita beri orang ini? Adakah ini nama ni orang beri kita beri? Ini dimisal dalih. Namanya Islam kita terus itu, ni benda mana kita boleh buat ini? Tuhan Yesus, ini benda untuk pertuju makhluk yang ini, ini jadi sokongan saya sahaja. Mata dia, ini rahmat Allah. Ini bodoh ni nak alis muka, even YouTube ni baru tahu, pertuju makhluk itu mana makhluk yang boleh bersih dengan. Thank you, Bapa. Ini nama kita mau khusyuk lagi, nama saleh lagi, nama mati syukur lagi, nama aku dan kuda kami yang terus berputar kali ini kau terus berkhidmat. Baiklah kami, arah pada ini cerita ini, kadeh ini cerita ini, perhatian dan kuda yang hantar ini sama ini semua kita. Yang lain kita tidak lagi, nama mati dari, ni yang terus berkhidmat dulu tu berputar kali ini lagi, suci kali ini lagi, nama muncul lagi. Nama Abdullah. Thank you, Bapa. Rancangan awal ini, nazarin kita perlu Yesus awal ini. Ia bantu kita pertama kali berdoa. Yang kedua kali berakhir kali kawan berdoa. Pertama kali berdoa suruh, ibu wakil kita, kehidupan kita semua berdoa. Ini pertama kali, niu awal kita bersyukur mati kita berdoa lagi. Pertama kali berdoa lagi. Rancangan awal ini pasti kita rancangan berdoa. Amin. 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 Namun beliau bersama kami. Perkembangan yang baru, setiap negara baru, akan mendapat peluang yang istimewa. Serta perayaan yang lagi, perayaan mudah, ikut mengadakan sendiri. Betul, sudah lima persilangan yang sudah berlari, ada yang baru ini dalam serangan untuk kami. Praise Allah. Hallelujah. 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 Thank you Jesus. Praise Jesus. Provinsi Sulawesi ini, nama dia Saudara Saudara ini, ini melalui nama Sultan Shishwani. Thank God, ini masa ipat kura, pertama tiada kita jalan dengan nervous dalam itu, ada kali thank God Dewa pertama kali ini melalui nama kerana dia mudah bersinar, ada kos kerana Dewa ini cepat dalam itu. Sama kali, sabda orang orang ini, siapa pun itu pun
ಈಗಾಗಲೇ ಮಾಡಿ ಮುಗಿಸಿದ್ದಾರೆ. ಸೊ ಅದನ್ನಾಗಿದೆ ನಾನು ಇವತ್ತು ಒಕ್ಕರಿಗೆ ಹೋಗ್ತಾರೆ. ಅನೇಕ ಒಬ್ಬರಿಗೆ ಪ್ರಯತ್ನಿಸಿದ ಒಬ್ಬರು ಯೇಸುನಲ್ಲಿ ನಂಬಿಕೆ ಇಟ್ಟುಕೊಂಡ ವಿಶ್ವಾಸಗಳು ಕೂಡ ಇನ್ನೂ ಕೂಡ ದೇವರು ನನ್ನ ಜೀವನದಲ್ಲಿ ಏನಾದರೂ ಒಂದು ಕಾರ್ಯ ಮಾಡಲಿರುವುದಾಗಿ ನಾವು ಕಾಯ್ತಾ ಇದ್ದೇವೆ. ಬಟ್ ಆದರೆ ಟ್ರೂತ್ ಸತ್ಯ ಏನಂತಂದ್ರೆ ಪ್ರಭು ಯೇಸು ನಿಮಗೋಸ್ಕರ ಏನನ್ನಾದರೂ ಮಾಡಲಿಕ್ಕೆ ಒಂದು ಸಣ್ಣ ಕಾರ್ಯವನ್ನು ಕೂಡ ಬಾಕಿ ಕೊಟ್ಟಿದ್ದರು. ನಿಮಗೋಸ್ಕರ ಏನೆಲ್ಲ ಮಾಡಬೇಕಿತ್ತೋ ಎಲ್ಲ ಕಾರ್ಯವನ್ನ ಈಗಾಗಲೇ ಮಾಡಿದ. ಸೊ ಅದೇ ರೀತಿಯಲ್ಲಿ ಬೆಳೆಸಿದ ಥ್ಯಾಂಕ್ ಯಾವುದು ಈಗಾಗಲೇ ಸಂಪೂರ್ಣವಾಗಿ ಮಾಡಿ ಮುಗಿಸಲಾಗಿದೆಯೋ ಅದನ್ನು ನೀವೇನಾದರೂ ಪಡ್ಕೊಳ್ಳಿಕ್ಕಾಗಿ ನೀವು ಯಾವ ಕಾರಣಕ್ಕೂ ನೀವು ಶ್ರಮವಹಿಸಿ ನೀವು ಪ್ರಯತ್ನ ಪಡಬೇಕಾಗಿದೆ. ಅದನ್ನು ಗಿಟ್ಟಿಸಿಕೊಳ್ಳಲು ಅದು ನಿಮ್ಮದಾಗಿ ಮಾರ್ಪಡಿಸ್ಕೊಳ್ಳಿಕ್ಕಾಗಿ ನೀವೇನು ಕೂಡ ಕಿಂಚಿತ್ತು ಪ್ರಯತ್ನಿಸಬೇಕಾಗಿಲ್ಲ. ಉದಾಹರಣೆಗೆ ಈಗ ನೀವೆಲ್ಲರೂ ಕೂಡ ಪ್ರಯತ್ನಿಸಿದ ಥ್ಯಾಂಕ್ ಆರಾಧನೆ ಮಾಡಿ ಆರಾಧನೆ ಪ್ರಾರ್ಥನೆ ಮಾಡಿ ನಿಶ್ಚಯದಲ್ಲಿ ಕುಳಿತಿದ್ದೀರಿ ಅಂತ ಈ ಭಾವಿಸಿ ನಾನು ಒಳಗಡೆ ಬಂದು ನಿಮ್ಗೆ ಹೇಳ್ತಾನೆ ಎಲ್ಲರೂ ಪ್ರಾರ್ಥನೆ ಮಾಡಿ ಕುಳಿತುಕೊಂಡ ಎಂಬುದಾಗಿ ನಾನು ಹೇಳುವಾಗ ನಿಮಗೆ ಹೇಳ್ತೀನಿ. ಅದು ಈಗಾಗಲೇ ಮುಗಿದಿದೆ ಬ್ರದರ್ ಇದನ್ನು ಈಗಾಗಲೇ ಮುಗಿಸಿದ್ದಾರೆ ಕರೆಕ್ಟ್. ಸೊ ನಾನು ನಿಮ್ಮನ್ನ ಕೂರಿಸ್ಲಿಕ್ಕಾಗಿ ಮತ್ತೆ ಪ್ರಯತ್ನ ಮಾಡಬೇಕಾಗಿ ಎಲ್ಲರೂ ಕುಳಿತಿದ್ದೀರಿ ಹೌದಾ? ಇನ್ ದ ಸೇಮ್ ವೇ ಪ್ರಭು ಯೇಸು ನಿಮಗೋಸ್ಕರ ಇವತ್ತು ಏನೆಲ್ಲ ಪ್ರಭು ಯೇಸು ಬಳಿ ಬೇಡಿಕೊಳ್ಳಲು ಬಂದಿದ್ದೀರಿ ಏನೆಲ್ಲ ಪಡ್ಕೊಳ್ಳೋದಕ್ಕೆ ಬಂದಿದ್ದೀರಿ ಎಲ್ಲವನ್ನ ಪ್ರಭು ಯೇಸು ಈಗಾಗಲೇ ಮಾಡಿ ಮುಗಿಸಿದ್ದಾರೆ. ಯಾವುದನ್ನು ಕೂಡ ಬಾಕಿ ಇಟ್ಕೊಂಡಿಲ್ಲ. ಸೊ ಈ ನಿಮ್ಮ ಕೆಲಸ ಏನಂತಂದ್ರೆ ಅವ್ರು ಏನೆಲ್ಲ ಮಾಡಿ ಮುಗಿಸಿದಾರೋ ಅದನ್ನು ಅರಿತುಕೊಂಡು ಅದನ್ನು ಹೇಗೆ ನಾನು ಸ್ವೀಕರಿಸ್ಕೊಳ್ಳಿ ಹೇಗೆ ಅದನ್ನು ವಿಶ್ವಾಸದಿಂದ ಸ್ವೀಕರಿಸಿಕೊಂಡು ಈವನ್ ಕಣ್ಣಿಗೆ ಕಾಣುವಂತಹ ಯಾವುದೇ ಸಾಕ್ಷ್ಯದ ಇಲ್ಲದಿದ್ದರೂ ಕೂಡ ಅದನ್ನು ಯಾವ ಥರ ನಂಬಿ ನನ್ನದಾಗಿ ಮಾರ್ಪಡಿಸ್ಕೊಂಡಿದ್ದೀರಿ ಅಷ್ಟು ಮಾತ್ರ ಕತ್ಕೊಂಡು ಸಾಕು ನಿಮ್ಮ ಅನುದಿನ ಜೀವನದಲ್ಲಿ ನಿಮ್ಮ ಜೀವನವನ್ನು ಆನಂದಭರಿತವಾಗಿ ಎಂಜಾಯ್ ಮಾಡಬಹುದು. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಯೇಸು ಸ್ವಾಮಿಯಲ್ಲಿ ನಂಬಿಕೆ ಇಟ್ಟುವಂತಹ ವಿಶ್ವಾಸದ ಜೀವಿತ ಶ್ರಮಪಟ್ಟು ಜೀವಿಸುವಂತಲ್ಲ, ನೋ, ಬದಲಾಗಿ ಪ್ರಭು ಯೇಸು ನಮಗೋಸ್ಕರ ಈಗಾಗಲೇ ಶ್ರಮಪಟ್ಟಿದ್ದಾರೆ. ಅವರು ಏನೆಲ್ಲ ಶ್ರಮಪಟ್ಟಿದ್ದಾರೆ, ಯಾತಕ್ಕಾಗಿ ಶ್ರಮಪಟ್ಟಿದ್ದಾರೆ, ಅವರ ಶ್ರಮದಿಂದ ನಮಗೇನು ಪ್ರಯೋಜನ ಆಯಿತು, ಅದನ್ನು ಅರಿತುಕೊಂಡು ಅದನ್ನು ನಂಬಿ ಅದನ್ನು ಸ್ವೀಕರಿಸಿಕೊಂಡು ನಾವು ಶ್ರಮಪಡಬೇಕಾಗಿಲ್ಲ, ನಮಗೋಸ್ಕರ ಪ್ರಭು ಯೇಸು ಶ್ರಮಪಟ್ಟಿದ್ದಾರೆ. ಅವರು ಶ್ರಮಪಟ್ಟು ಯಾವೆಲ್ಲವನ್ನ ನಮಗೆ ಸಂಪಾದನೆ ಮಾಡಿಕೊಟ್ಟಿದ್ದಾರೋ ನಾವು ಅದನ್ನು ಜೀವನ ಪೂರ್ತಿ ಅನುಭವಿಸುವಂತಹ ಜೀವನವಾಗಿದೆ ಕ್ರಿಸ್ತೀಯ ಜೀವಿತ. ನನ್ನ ಪ್ರಿಯ ಸಹೋದರ ಸಹೋದರಿಯರು ಪ್ರಯತ್ನಿಸಿದ ನಮ್ಮಲ್ಲಿ ಪ್ರಯತ್ನಿಸಿದ ಅನೇಕರು ನಾವು ಮಾಡಿದಂತಹ ತಪ್ಪಿಗಾಗಿ ಅದು ಪಾಪಕ್ಕಾಗಿ ದೇವರ ಬಳಿಯಲ್ಲಿ ಪ್ರಯತ್ನಿಸಿದ ಈವನ್ ಎಷ್ಟೋ ವರ್ಷಗಳ ಹಿಂದೆ ಮಾಡುವ ಪಾಪಗಳು ಕೂಡ ನಾವು ಮತ್ತೆ ಮತ್ತೆ ಎಲ್ಲೇ ಹೋಗಲಿ ಅದು ಮತ್ತೆ ಮತ್ತೆ ಮೆಲ್ಕಾಗ್ತವೆ ದೇವರ ಬಳಿಯಲ್ಲಿ ಮತ್ತೆ ಮತ್ತೆ ಕ್ಷಮೆ ಕೇಳ್ತಾರೆ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ದೇವರು ಪ್ರೈಸ್ ಗಾಡ್ ಯೇಸು ಕ್ರಿಸ್ತನ ಮೂಲಕ ಎಲ್ಲ ಕ್ಷಮಾಪಣೆಯನ್ನು ಕೂಡ ಈಗಾಗಲೇ ಕೊಟ್ಟು ಅದನ್ನು ಮುಗಿಸುತ್ತಿದ್ದ. ಕ್ಷಮಾಪಣೆ ಕಾರ್ಯ ಈಗಾಗಲೇ ಮುಗಿದೋಗಿದೆ. ನಿಮ್ಮನ್ನು ಗುಣಪಡಿಸುವಂತಹ ಕಾರ್ಯ ಕೂಡ ಈಗಾಗಲೇ ಮುಗಿದೋಗಿದೆ. ನಿಮ್ಗೆ ಸಮೃದ್ಧಿ ಕೊಡುವಂತಹ ಕಾರ್ಯವೂ ಕೂಡ ಈಗಾಗಲೇ ಮುಗಿದೋಗಿದೆ. ಮತ್ತು ಕೇಳೋದಾದ್ರೆ ದೇವರು ಈಗಾಗಲೇ ಎಲ್ಲವನ್ನ ಮಾಡಬಹುದು. ಈಗ ನಾನು ಮತ್ತು ನೀವು ಮಾಡಬೇಕಾದ ಏನಂತಂದ್ರೆ ಪ್ರೈಸ್ ಗಾಡ್ ಅದನ್ನು ನಂಬುವಂತದ್ದು ಮಾತ್ರ. ಅದಕ್ಕೆ ಇಬ್ಬರು ಮೀಸಲಿರುವಂಥದ್ದು ನಂಬಿದಲ್ಲಿ ಅದ್ಭುತವನ್ನ ಕಾಣಲಿ. ಅಲ್ಲಿ ಹೇಳ್ತಾರೆ ಪ್ರಾರ್ಥನಾ ಕೂಟಕ್ಕೆ ಬಂದಲ್ಲಿ ಅದ್ಭುತವನ್ನು ಕಾಣಲಿ ಕೂಡ ಎಲ್ಲೂ ಇಲ್ಲ ಬೈಬಲ್. ನಂಬಿದಲ್ಲಿ ಅದ್ಭುತವನ್ನ ಕಾಣಲಿ. ಯಾವುದು ನಂಬುವಂಥದ್ದು? ಕಣ್ಣೀರು ಕಾಣುವಂಥದ್ದನ್ನ ಅದು ಕಣ್ಣೀರು ಕಾಣುವಂಥದ್ದನ್ನ ಕಣ್ಣಿಗೆ ಕಾಣದೇ ಇರುವಂಥದ್ದನ್ನ ಕಣ್ಣಾಗಿ ನೋಡ್ತದ್ರಿ ನಿಮ್ಗೆ ಸಮಸ್ಯೆ ಇದೆ, ಕಣ್ಣಾಗಿ ನೋಡ್ತದ್ರಿ ನಿಮ್ಮ ಶತ್ರು ರೋಗ ಇದೆ, ಕಣ್ಣಾಗಿ ನೋಡ್ತದ್ರಿ ನಿಮ್ಮ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಬಂಧನಗಳಿದೆ, ಸಾಲವಾಗಿದೆ. ಬಟ್ ಪ್ರೈಸ್ ಗಾಡ್ ಅದನ್ನು ನೀವು ನಂಬುವಂಥದ್ದು, ನೀವು
ನಂಬಬೇಕಾಗಿರುವಂಥದ್ದು ಪ್ರೈಸ್ ಗಾಡ್, ಪ್ರಭು ಯೇಸು ಈಗಾಗಲೇ 2000 ವರ್ಷಗಳ ಹಿಂದೆ 2023 ವರ್ಷಗಳ ಹಿಂದೆ ಯಾವುದನ್ನು ಮಾಡಲು ಮುಗಿಸಿದಾರೋ ಅದನ್ನು ನೀವು ನಂಬಬೇಕಾಗಿರುವಂಥದ್ದು. ಏನು ಅಂತೀರಿ? ಕಣ್ಣಿನ ಕಾಣುವ ಸಾಕ್ಷ್ಯದಾರ ಇದೆಯಾ? ಆಹಾ, ಯಾರು ಕೂಡ ಯೇಸುವನ್ನು ನೋಡಿಲ್ಲ, ಯಾರು ಕೂಡ ಯೇಸುವನ್ನು ಶುದ್ಧ ಮಾಡುವಂತ ನೋಡಿಲ್ಲ, ಅವರು ಸತ್ಯದಲ್ಲಿ ನೋಡಿಲ್ಲ, ಅವರು ಸಂಪೂರ್ಣ ಸಮಾಧಿ ಆಗಿದ್ದು ನೋಡಿಲ್ಲ, ನೋಡಿಲ್ಲ. ಈಗ ತಂದೆಯ ಬಲವಾಗಿ ಕೊಟ್ಟುಕೊಂಡು ನನಗೋಸ್ಕರ ಮತ್ತು ನಿಮಗೋಸ್ಕರ ಪ್ರಾರ್ಥನೆ ಮಾಡುವ ಅದನ್ನು ಕೂಡ ನೋಡಿಲ್ಲ. ಅವಳು ಅದು ಹೇಗೆ ಅಂತೀವಿ ಮತ್ತೆ ಹಂಗೋ ಯಾವ ರೀತಿ ನಿಮ್ಮ ಮುಖ ಹೇಗಿದೆ ಎಂಬುದಾಗಿ ನೋಡ್ಕೊಳ್ಳಿಕ್ಕಾಗಿ ನೀವೇನ್ ಮಾಡ್ತೀರಿ? ಯಾ, ನೀವು ಮಾಡುವ ಮೇಕಪ್ ಚೆನ್ನಾಗಿದೆಯಾ, ನೀವು ಹಾಕಿ ಒಂದು ಹಣೆಬಟ್ಟು ಕರೆಕ್ಟ್ ಸೆಂಟ್ರ್ ಇದೆಯಾ ಇಲ್ವ ಅದು ನೋಡ್ಕೊಳ್ಳಿಕ್ಕಾಗಿ ನೀವು ಕನ್ನಡಿ ಉಪಯೋಗಿಸ್ತೀರಿ. ಕನ್ನಡಿ ಯಾವ ರೀತಿ ನಿಮ್ಮ ಶರೀರ ಹೇಗಿದೆ ಎಂಬುದಾಗಿ ತೋರಿಸ್ತದೋ ಅದೇ ರೀತಿ ಆಧ್ಯಾತ್ಮಿಕ ಲೋಕದಲ್ಲಿ ನಾವು ಯೇಸು ಮಾಡುವಂತ ಕಾರ್ಯಗಳನ್ನ ಕಣ್ಣಾರೆ ನೋಡಲಿಕ್ಕೆ ಯಾವುದೇ ಸಾಕ್ಷಿಯಾದ ನಿಲ್ಲದಿದ್ದು ಕೂಡ ದೇವರು ನಮಗೆ ಹಂಗೋ ಅವುಗಳೆಲ್ಲವನ್ನು ನೋಡ್ಕೊಂಡು ನೋಡ್ಲಿಕ್ಕಾಗಿ ಪ್ರಭು ಯೇಸು ಮಾಡುವಂತ ಕಾರ್ಯ ನೋಡ್ಲಿಕ್ಕಾಗಿ ನಮಗೊಂದು ಕನ್ನಡಿ ಕೊಟ್ಟಿದ್ದಾರೆ, ಆಧ್ಯಾತ್ಮಿಕ ಕನ್ನಡಿ. ಆ ಕನ್ನಡಿ ಯಾವುದು ಅಂದ್ರೆ ಬೈಬಲ್. ನೀವು ಬೈಬಲ್ ತೆರೆದು ಅಲ್ಲಿ ಒಂದು ವಾಕ್ಯಗಳನ್ನ ನೀವು ಯಾವಾಗ ಉಪಯೋಗಿಸ್ಕೊಳ್ಳೋ ಅದನ್ನು ಓದಿ ಅರಿತುಕೊಂಡು ಅದನ್ನು ನಂಬಿರಿ. ಆದ್ಮೇಲೆ ಉಪಯೋಗಿಸ್ಕೊಳ್ಳೋ ಪ್ರಭು ಯೇಸುವಿನ ಕಾರ್ಯಗಳನ್ನು ಅರಿತುಕೊಳ್ತೀರಿ. ಇದೆಷ್ಟು ಮಟ್ಟಿಗೆ ಅದನ್ನು ನಂಬಿ ನಿಮ್ಮ ಜೀವನಕ್ಕೆ ಅದನ್ನ ಸ್ವೀಕರಿಸ್ಕೊಳ್ತೀರಿ, ಆಗ ನಿಮ್ಮ ಜೀವನದಲ್ಲಿ ಬದಲಾವಣೆ ಕಾಣ್ತೀರಿ. ಸ್ವಲ್ಪ ಈಗ ಒಂದು ಥ್ಯಾಂಕ್ ಗಾಡ್ ಪ್ರಭು ಯೇಸು. ಥ್ಯಾಂಕ್ ಗಾಡ್ ಇವತ್ತಿನ ಟಾಪಿಕ್ ಪ್ರಭು ಯೇಸು ನಿಮ್ಮನ್ನ ಎಲ್ಲ ವಿಧವಾದಂತಹ ಪಾಪಗಳಿಂದಲೂ ಶಾಪಗಳಿಂದಲೂ ಬಿಡುಗಡೆ ಮಾಡಿ ನಿಮ್ಮನ್ನು ಈಗಾಗಲೇ ಆಶೀರ್ವಾದವನ್ನು ನಿಮಗೆ ಕೊಟ್ಟಿದ್ದಾರೆ. ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರು ಆದಮನ ಪಾಪದ ನಿಮಿತ್ತವಾಗಿ ಆದಮ ಅಂತ ಹೇಳುವಾಗ ದೇವರು ಮೊದಲು ಸೃಷ್ಟಿ ಮಾಡಿದಂತಹ ಮನುಷ್ಯ. ನೀವು ನಿಮ್ಮ ತಾತ ಮುತ್ತಾತನ ಯಾರಿದ್ದಾರೋ ಅವರೆಲ್ಲ ಬಂದಿದ್ದು ಆದಮನಿಂದ. ದೇವರು ಮೊದಲು ಸರ್ವೇಶ್ವರ ಸ್ವಾಮಿ ಆದಮ್ ಎಂಬ ಮನುಷ್ಯ ಸೃಷ್ಟಿ ಮಾಡಿದರು. ಆದರೆ ಆದಮನು ದೇವರಿಗೆ ವಿಧಿಯಾಗುವ ಬದಲು ದೇವರಿಗೆ ಅವಿಧಾನ ನಡೆದಿದ್ದರಿಂದ ಅವನ ಅವಿಧತೆಯಿಂದಾಗಿ ಅವನು ಪಾಪ ಮಾಡಿದವನಾಗಿ ಮಾತ್ರವಲ್ಲ ಅವನ ಪಾಪಮುಖವಾಗಿ ಇಡೀ ಭೂಲೋಕದಲ್ಲಿ ಹುಟ್ಟಿ ಬಂದಂತಹ ಎಲ್ಲರೂ ಕೂಡ ಪಾಪಿಗಳಾದರು. ನೀವು ಮತ್ತು ನಾನು ಕೂಡ ಹುಟ್ಟುವಾಗ ಪಾಪಿಯಾಗಿ ಹುಟ್ಟು ಬಂದ್ವಿ. ನಾವು ತಪ್ಪನ್ನು ಮಾಡಿ ಪಾಪಿಗಳಾಗಿಲ್ಲ, ಆದಮ ಮಾಡಿದ ಪಾಪದಿಂದಾಗಿ. ಅದಕ್ಕೆ ಈಗ ನೋಡುವ ಪ್ರಯತ್ನ ಇವನು ಒಂದು 6 ತಿಂಗಳ ಮಗು, 6 ತಿಂಗಳ ಮಗು ಏನಾದ್ರು ಪಾಪ ಮಾಡ್ತಾರೆ ಕೆಲಸ ಮಾಡ್ತದೆ? ಅಮ್ಮಿಬ್ರು ಕೂಡ ತಲೆಮಾರಿ ಅಕ್ಕಪಕ್ಕ ಯಾರು ಸ್ವಲ್ಪ ಜೀವಗಳಾದ್ರೆ ಬೆಳಿಗ್ಗೆ ಮಾಡ್ತಾರೆ, ಜೀವಗಳಿಗೆ ಏನ್ ಮಾಡ್ತಾರೆ ಇಟ್ಕೊಳ್ತಾರ, ಕಟ್ ಮಾಡಿ ಫಿನಿಶ್ ಮಾಡ್ತಾರೆ. ಅದೇ ತರ ಆ ಕಡೆ ಯಾರು ಜೀವಗಳ ಸ್ವಲ್ಪ ಪಂಚ್ ಮಾಡಿ ಇಲ್ಲಿ ಜೀವಗಳಿಗೆ ಬಂದಿರೋದ್ರೆ ಇಲ್ಲಿ ನಿಮ್ಮ ಸಾಹಿತ್ಯ ಯಾವುದೆಲ್ಲ ಏರಿಯಾಗಳಲ್ಲಿ ಜೀವಗಾಡ್ತಾರ ಅವನ್ನ ಕತ್ತರಿಸಲಿಕ್ಕಾಗಿ, ಅವನ್ನ ಸ್ವಲ್ಪ ನಾಶ ಮಾಡ್ಲಿಕ್ಕಾಗಿ. ಪ್ರೈಸಲ್ಲ ಒಳ್ಳೆದ ಕೆಟ್ಟದ. ಹಾಗಾದ್ರೆ ಮಗು
ಮಾಡೋದನ್ನು ಗುರಿಯಾಗಬೇಕು.
But praise be to God. Thank God. Now, Velu Kuda, Hitchina Kala, Papa the Jews for the Kuragi, Shapa the Lake, Shapa the Sala, Jews for the Kuragi. Praise God. Devaru, Tan Eke Kamana, Inusuka, Adel Sutika the Devaru, Nanda Motuka, Rachina Kuragi, Naraman Shaki, Ipuru Kupadu, Namarwata, Ella Papa, Shapa the Lam, Auru Kuru the Matrava, A Shapa Matu Papa the Lituagi, Yaudela Roma Kupatai. Yaudela sama si buku itu, awal lalu na, awal yang buku itu, shudu mele, nama ghost kita, marah mandi. Awal marah mandi mana kita, praise God. Marah mandi mana kita, praise God. Nampak juga, papa mana sharp mana, awal tiga kudo, awal ni kita asyik baru kita, yaar lalu, awal nampi kita dah, nampi kita tu ada yang itu, iya kalai. Asyik orang dah, anugerah itu komplit. Hallelujah. So patut kita dengar, ini apa bandingnya? Thank God, ni beliau pura, naik itu brother lagi, topik brother lagi, mayas brother lagi, ni nampi kita bandingnya. Ni banding apa tu? Prabu Yesus lagi kret, Prabu Yesus lagi nampi kita bandingnya dengan Dewa Wakil tu, yang mana Yesus nampi kita dah. Nanti ke itu dah ada cara, di malam itu semua tempat kerja itu pahamkan, ada sebabnya. Praise God, ini melalui pura, Dewa ini mitra tempat lagi, ini melalui ikan le, ini melalui cinta tempat, asyik malam hari ini. Praise God, Hallelujah, Hallelujah, Thank you Jesus. Asyik malam tempat ini, asyik malam tempat ini, untuk sahaja tempat ini. Nima jiwa dale, dewa cipta sarwam dah, falitam cipta, anu dinamu, nimu anu masukai, nimu mula beritua dah, dewa syakti samatwa kita, asyura. So mandor kita dale, nima jiwa dale, yau dale ketta persetiga niyo, apersetiga na bodai sepanikai, nimu yau kanu guru dale kita inde guru, atau asama sega na perjalanan manapanikai, loko dale sistem na awal sondo. Nim sahaja perih skills polikai, ilir dekik tu alga kalo, alir dekik tu ilga kalo, ini dia local local sistem macam tu. Ada yang nila berada polikai, nim berada kalau dewaru, awalnya syakti samar tu beti dahai, ah syakti samar tu leh, asyubara mana? Asyubara ni mana leh? Terima kasih. Hallelujah. Nanti ya sahaja sahaja thank God, nim matul pura thank God. Iwan sahaja resip pun di dalam, nanti kundi yang mana pun itu kita kalah. Nana waktu kita kira, ini tiada pun itu kita kira. Kandi tu orang sahaja ni mana lagi lah. Ane itu orang kiri, cinta mana lagi lah. Provinsi itu, cinta mana lagi. Aje lah itu, ane nensko itu. Pasti apa dia? Pasti apa mana? Ini malas kita hari ni cinta mana? Nama nama sahaja orang kiri sekali. Ini awak pula, beran ni kitu, ini orang pula dia. No, Yeshua, nana salah kasihkan, nana beratur kasihkan, niu silver marah hongi, nana beratur hong niu dek kondo, thank God, nana kasihkan beratur lagi dek, nana untenai, asma tulah, nana beratur hong nana jawab dek kore, aga nimbal hong tu shima dek kena, nana kote dek nimbal niu wati dek dek, nana untenai, nana loko dek kodo, nana panci dek dek kodo, nana beratur, but praise God, Yeshua. Niu nanu agak dekat dekat, nan yau kerja tu berat mana, nan iya agak le, aneh ke jantung ke sah sah kau tu, aneh ke jantung ke dalam dalam mana tu, Sri Mata nak kira. Hallelujah, Hallelujah. Ini penting, ini penting, very very important. Ni biar ni awal cuma dekai, yau tu nampi baik pun dekai, ni mudah tiri muka tu. Ayo, nan sah lagi dek, nan yau tu sahai mana dek la, ini ada tu sah kiri. Hal kedai, ini adalah peranan logi, dan sama sekali perayaan kuli, zaman purdi, syabat usaha jenis ni. Ibu Yesus yang nampi kita mana? Ibu nampi kita, beti kita mana? Atau beri syakti kita mana? Ibu awal usaha ni, bayar kita mana? Syabat usaha. Padahal Tuhan Yesus, syabat mana mana beri kita mana? Dewa syabat mana? Jangan orang beri logi, awal usaha ni, atau logi kita ni. Ini terasa sakti kalau dia awam sempurna. Dewa siapa pun dia. Ikan dewa itu ikan le.
ಯೇಸು ಪುಸ್ತಕದಲ್ಲಿ ಶಾಪದ ಸೂಚನೆ ಅಳಿಸಾಕಿದ್ದಾರೆ, ಅದನ್ನು ಆಫ್ ಮಾಡಿದ, ಆಶುಭ ಸೂಚನೆ ಆನ್ ಮಾಡಿ ನಿಮ್ಮ ಜೀವನ ಯಾವ ರೀತಿ ಬೆಳಕಿದೆಯೋ ಅದೇ ಥರ ಬೆಳಕನ್ನು ಕೊಟ್ಟಿದ. ಅದರ ಪ್ರಶ್ನೆ ಏನಂತಂದ್ರೆ, ಪ್ರೈಸ್ ಗಾಡ್, ನನ್ನ ಕೈಗೆ ಬೇರೆ ಈಗ ಅಧಿಕಾರ ಕೊಟ್ಟುವಂಥದ್ದು ಎರಡು ಸ್ವಿಚ್ ಇದೆ, ಒಂದು ಬೆಳಕಿನ ಸ್ವಿಚ್ ಆನ್ ಆಗಿದೆ, ಕತ್ತಲೆ ಸ್ವಿಚ್ ಪ್ರಭು ಯೇಸು ಅದನ್ನು ಆಫ್ ಮಾಡಿದ. ಕೆಲವೊಂದು ಮಕ್ಕಳು ಪ್ರೈಸ್ ಗಾಡ್ ಸ್ವಿಚ್ ಆಫ್ ಮಾಡ್ಬೇಕಂತೇಳಿ ಮನೇಲಿ ಯಾವುದೋ ಇನ್ವರ್ಟರ್ ಸ್ವಿಚ್ ಇದ್ರೆ ಅದು ಯಾವುದೋ ಸಮಕ ಆನ್ ಆಗಿರ್ಬೇಕು ಸ್ವಿಚ್ ಇದ್ರೆ ಅದನ್ನು ಟೇಪ್ ಅಂತ ನೋಡಿದ್ರ ಮನೆಯಲ್ಲಿ ಜಸ್ಟ್ ಗ್ರೌಂಡ್ ಫ್ಲೋರ್ ಅಲ್ಲಿ ತನ್ನ ಹಾಲ್ ಅಲ್ಲಿ ಇಂಟರ್ನೆಟ್ ಪ್ರೈಸ್ ಗಾಡ್ ರಿಸೀವರ್ ಗೆ ಸ್ವಿಚ್ ಆನ್ ಮಾಡಿ ಟೇಪ್ ಹಾಕಿದ್ರು. ಸಡನ್ ಯಾವುದೋ ಸ್ವಿಚ್ ಆಫ್ ಮಾಡ್ಲಿಕ್ಕೆ ಹೋಗಿ ಇಂಟರ್ನೆಟ್ ಆಫ್ ಮಾಡಿಬಿಟ್ರೆ ನನ್ನ ಯೂಟ್ಯೂಬ್ ಅಲ್ಲಿ ಎಲ್ಲ ಅಷ್ಟು ಹೋಗ್ತದೆ, ಯಾರು ಆಫ್ ಮಾಡ್ಲಿಕ್ಕೆ ಆಗಲ್ಲ, ಟೇಪ್ ಹಾಕಿದ್ರು. ಅದೇ ಪ್ರೈಸ್ ಗಾಡ್, ಥ್ಯಾಂಕ್ ಗಾಡ್, ಪ್ರಭು ಯೇಸು ಕೂಡ ಶಾಪದ ಸ್ವಿಚ್ ಅನ್ನ ಸಂಪೂರ್ಣವಾಗಿ ಆಫ್ ಮಾಡಿ ಅದನ್ನ ಸಂಪೂರ್ಣ ಟೇಪ್ ಹಾಕಿ ಅಂಟಿಸ್ಬಿಟ್ಟಿದ್ದಾರೆ. ನಾನು ಈವನ್ ಆ ರೂಟರ್ ಅಂದ್ರೆ ಇಂಟರ್ನೆಟ್ ರೂಟರ್ ನಾನು ಬೇರೆ ಕಡೆ ಹೋಗಿ ಚೇಂಜ್ ಮಾಡಿದ್ರೆ ಈ ಟೇಪ್ ಅನ್ನ ತೆಗ್ದಾಕ್ಲಿಕ್ಕಾಗಿ ಜಸ್ಟ್ ಚಾಪಕ್ಕೆ ಕಟ್ ಮಾಡಿ ಅದನ್ನ ತೆಗ್ದಾಕ್ಲಿಕ್ಕಾಗಿ ನನ್ನ ಕೈಯಲ್ಲಿ ಅಧಿಕಾರ ಇದೆ. ಕರೆ ಇನ್ ದ ಸೇಮ್ ವೇ ಪ್ರೈಸ್ ಗಾಡ್, ಪ್ರಭು ಯೇಸು ಈಗಾಗಲೇ ಶಾಪದ ಸ್ವಿಚ್ ಅನ್ನ ಆಫ್ ಮಾಡಿರ್ಬೋದು, ಬಟ್ ನೀವು ಬೈ ಫೋರ್ಸ್ ಒತ್ತಾಯ ಪೂರ್ವಕವಾಗಿ ಚಾಟ್ ತೆಗೆದುಕೊಂಡು ಆ ಟೇಪ್ ಅನ್ನು ಕತ್ತರಿಸಿ ಮತ್ತೆ ಸ್ವಿಚ್ ಆನ್ ಮಾಡ್ಕೊಳ್ಬಹುದು. ಹೇಗೆ ಚಾಟ್ ತೆಗೆದುಕೊಂಡು ಕಟ್ ಮಾಡ್ತೀರಿ? ನೀವು ಯಾವಾಗ ಪ್ರಭು ಯೇಸು ಇಟ್ಟುಕೊಂಡು ನಾನು 100% ನಂಬಿಕೆ ಅಂತ ವ್ಯಕ್ತಿಗಳ ಮೇಲೆ ಅದು ಲೋಕದ ಶಕ್ತಿಗಳ ಮೇಲೆ ನಿಮ್ಮ ಸ್ವಂತ ಪ್ರಯತ್ನದ ಮೇಲೆ ನೀವು ನಂಬಿಕೆ ಇಟ್ಟಿರಿ, ಈಗಾಗಲೇ ಆ ಟೇಪ್ ಅನ್ನು ಕಟ್ ಮಾಡಿದ್ರಿ, ನಿಮ್ಮ ಕೈಯಾರೆ ಆ ಶಾಪದ ಸ್ವಿಚ್ ಆನ್ ಮಾಡಿಕೊಂಡು ಮತ್ತೆ ಪ್ರಭು ಯೇಸು ಮಾಡುವಂತ ಕಾರ್ಯಗಳಲ್ಲಿ ನಂಬಿಕೆ ಇದೆ, ನಿಮ್ಮ ಕಾರ್ಯಗಳಲ್ಲಿ ನಿಮ್ಮ ಬುದ್ಧಿಶಕ್ತಿಯಲ್ಲಿ ನಿಮ್ಮ ಜ್ಞಾನದಲ್ಲಿ ಲೋಕದ ಸಿಸ್ಟಮ್ನ ಅಳವಡಿಸಿಕೊಂಡು ನಿಮ್ಮ ಭವಿಷ್ಯವನ್ನ ನೀವು ಅಳವಡಿಕೊಳ್ಳುವಂತ ಕಾರ್ಯಕ್ಕಾಗಿ ಶಾಪ ಸೂಚನ ಮಾಡಿದ್ರು ಕೂಡ. ಹಲೋ, ಅರ್ಥ ಆಗ್ತಿದೆಯಾ? ಇದ್ರಲ್ಲಿ ಕ್ಲಿಯರ್ ಕೇಳಿಸ್ತಿದೆಯಾ? ಥ್ಯಾಂಕ್ ಯು ಸರ್. ನನ್ನ ಪ್ರಿಯ ಸಹೋದರ ಸಹೋದರಿಯರು, ಪ್ರೈಸ್ ಗಾಡ್. ಎಲ್ಲರಿಗೆ ಬರೋದಂತ ಮೂವರು ಓದಿ ಗಣೇಶನ್ ಚಾಪ್ಟರ್ 3:13. ಮರಕ್ಕೆ ತುಳುವಾಗಲಾದ ಪ್ರತಿಯೊಬ್ಬನು ಶಾಪಗ್ರಸ್ತನು ಎಂದು ಬರೆದಿರುವಂತೆ ನಮಗೋಸ್ಕರ ಕ್ರಿಸ್ತ ಯೇಸು ಶಾಪ ಸ್ವರೂಪಿಯಾಗಿ ಧರ್ಮಶಾಸ್ತ್ರದಲ್ಲಿ ಹೇಳಲಾಗಿರುವ ಶಾಪದಿಂದ ನಮ್ಮನ್ನು ಪಾರು ಮಾಡಿದರು. ನಾವೆಲ್ಲರೂ ಕೂಡ ತಪ್ಪು ಮಾಡಿದ್ವಿ, ಪಾಪಗಳನ್ನು ಮಾಡಿದ್ವಿ, ಕಾರಣ ಮಾಡಿದ ಪಾಪ ಸುಖವಾಯಿತು. ಆ ಪಾಪಗಳನ್ನು ಮಾಡಿ ಈವನ್ ಆದವನು ಮಾಡಿದ ಪಾಪದ ಮೂಲಕವಾಗಿ ನಾವೆಲ್ಲರೂ ಕೂಡ ಶಾಪಗ್ರಸ್ತರಾಗಿದ್ವಿ. ಅಸ್ಮಾತ್ರ ಪ್ರೈಸ್ ಗಾಡ್, ಧರ್ಮಶಾಸ್ತ್ರದಲ್ಲಿ ಹೇಳಿರುವಂತಹ ಸುಮಾರು 613 ಆಜ್ಞೆಗಳನ್ನ ಆ 613 ಆಜ್ಞೆಗಳಲ್ಲಿ ಅನೇಕ ಎಲ್ಲ ಆಜ್ಞೆಗಳನ್ನು ನಾವು ಆ ಆಜ್ಞೆಯಲ್ಲಿ ಅಭಿಧಾನ ಮಾಡಲು ನಾವೆಲ್ಲರೂ ಕೂಡ ಶಾಪಗ್ರಸ್ತರಾಗಿದ್ದೀವಿ. ಪಾಪಗಳನ್ನ
Krista Yesuvina mukantara anya dharmiyarigu doraguvantayitu. Anya dharmiyarigu doraguvantayitu. Yenu Abrahamana devaru kottina aashirvada. So Abrahamana thank God devaru yenella aashirvada kottidro ade aashirvadanna anya dharmadavaranta navellaru kuda praise to God thank God Yesu Krista mulaka naa swikarisikondiddaru. Ili iruvanta yare kalisa makkalagiddaru kuda neevenu yava kaaranakku Sampai di cipta manusia kaya, dia urutan makhluk itu. But
ada lima belas.
Ini mau mansur pura saya kan bodoh, ambil step A, ini
makhluk itu pindah ya, ane bodohnya, ini ganda kurdu kurdu orang ini jadi halal itu, ini ganda kau mau buat apa nih ane? Iri kita ini mansur di bawah, ni mana mau pilih? Ama, aduh, ini kat pulang ini jadi halal itu, ini makhluk mati kalau tidak, ini dia, ini untuk kan mereka kita satu satu, ini mana akhirnya ini, ini bahaya mulai tadi pilih, anu dulu pilih mana? Ini mansur satu lagi tu tu, ini jiwa kampai ini. Ini makhluk visi kapal India, ini kandang visi kapal India, padahal itu memang saya tinggal itu. Ini awak ni makhluk orang ini kan tu deh, ini makhluk yang tu deh, ada tu deh lagi. Saya tak tahu sama sendiri baga, ni bela tu ama, auto, auto, auto tu deh, kandang tu deh, nara makhluk nara tempat pertama, nara ganda tempat pertama, nara hendak tempat pertama, kandang tu deh, nara agak tu deh, ni sama aja lah. New normal macam mana? Ini makhluk itu sama dengan tadi. Ini makhluk itu siapa je? Saya tak nak cerita mana. Agar tu je new pura open mind kudo. Bodo saya tak nak cerita mana. Matu tu je new pura. Agar tu open mind kudo. Ibu mandi bishka ni awak open mind kudo ni. Awak tiap kali kudo ni. Awak cara macam tu ni. Kandit tu baru adik tu baru ni. Ibu mandi bishka open open mind kudo sah. Makar jiwa tadi, anda ada yang berada di dalam ini, please, dekau. Ni makar kita hari ini baru thonai na. Ni makar hari ini baru thonai na. Tapi new aja tu, nana makar Kristus Yesus ni, asyik tu pertama itu tu na, awal setiap kali, dayu aja tu Yesus makar aja tu. Nana makar Kristus Yesus ni, asyik tu pertama tu na, praise God. Ah, ¿qué dirá? Ah, ¿qué dirá?
ಒಪ್ಪಂದ ಇಬ್ಬರು ಒಂದು ವಿಷಯಕ್ಕೆ ಒಪ್ಪಂದ ಮಾಡ್ಕೊಂಡ್ರಿ, ಅಲ್ಲಿಂದ
ನಿಮ್ಮ ಜೀವನದಲ್ಲಿ ಆ ರೋಗ ನಿಮ್ಮನ್ನು ಕೊಲೆ ಮಾಡಲು ಪ್ರಾರಂಭಿಸುತ್ತೆ. ಬಟ್ ಆದರೆ ಡಾಕ್ಟರ್ ಹೇಳಿದ ತಕ್ಷಣ ನೀವು ನಿಮ್ಮನ್ನು ನೋಡ್ಕೊಳ್ಬೇಕು, ನಾನು ಕ್ರಿಸ್ತ ಯೇಸು ಮೇಲೆ ಆಶ್ರಿತನಾಗಿರೋದ್ರಿಂದ ಥ್ಯಾಂಕ್ ಗಾಡ್ ನಾನು ಯಾವ ಕಡೆಗೆ ಹೋಗಿಲ್ಲ ಡಾಕ್ಟರ್, ನಾನು ಈಗಾಗಲೇ ಯೇಸು ಕಾಯಿಲೆಯಿಂದ ಗುಣ ಹೊಂದಿರುವಂತಹ ಆರೋಗ್ಯವಂತನಾಗಿದ್ದೇನೆ. ಜೀವನ ಅನುಭವ ಬರ್ತಾ ಹೋಗುತ್ತೆ. ಬಟ್ ಯೇಸು ಬಳಿಗೆ ಬಂದ್ಮೇಲೆ ಥ್ಯಾಂಕ್ ಗಾಡ್
Ini kayaknya ini ingat asal untuk asal terakhir oleh enggak.
My God, makhluk itu tertarik untuk pura.
ಮುಂದೆ ಮುಂದಿನ ನಮ್ಮ ಮಕ್ಕಳು ಕಣ್ಣು ಸ್ವಲ್ಪ ಸಾಕೆಂದ್ರೆ ನೀವು ಕಾಯಕವನ್ನು ಮುಡಿದಂತ ಶಕ್ತಿ ಇದೆ. ನಿಮ್ ಕೆಲಸ ಏನಂತಂದ್ರೆ ಫ್ರೆಂಡ್ಸ್ ಗಾಡ್ ನಿಮ್ಮ ಮಕ್ಕಳು ಈಗಾಗಲೇ ಕ್ರಿಸ್ತ ಏಸುನಲ್ಲಿ ನೀವು ಒಬ್ಬರು ರಕ್ಷಣೆ ಹೊಂದಿರೋದ್ರಿಂದ ನೀನ್ ರಕ್ಷಣೆ ಹೊಂದ್ಕೋ, ಇಡೀ ಕುಟುಂಬವನ್ನ ನಿನ್ ಮೂಲಕ ರಕ್ಷಣೆ ತರಲ್ಲ. ಅದು ಪ್ರವೇಶದ ಕರ್ತವ್ಯ, ಪವಿತ್ರಾತ್ಮ ಕಾರ್ಯ ಅದು. ಬಟ್ ಪವಿತ್ರಾತ್ಮ ಕಾರ್ಯವನ್ನು ನಿಮ್ಮ ಕುಟುಂಬವನ್ನ ದೇವರ ಕಡೆ ನಾವು ಕರೆದರಬೇಕಾದ್ರೆ ನಿಮ್ಮ ಸಹಕಾರ ಇಲ್ಲದೆ ಸಾಧ್ಯ ಇಲ್ಲ. ಅದೇ ತರ ಸೈತಾನ ಕೂಡ ನಿಮ್ಮ ಕುಟುಂಬಕ್ಕೆ ಪ್ರವೇಶಿಸಿ ನಿಮ್ಮ ಪ್ರೀತಿ ಪಾತ್ರರ ಜೀವನವನ್ನು ಹಾಳು ಮಾಡಬೇಕಾದ್ರೆ, ನಿಮ್ಮ ಗಂಡ ಹೆಂಡತಿ ಮಕ್ಕಳು ಯಾರ ಜೀವನ ಹಾಳು ಮಾಡಬೇಕಾದ್ರೆ ನಿಮ್ಮ ಅನುಮತಿಯಿಂದ ಸಾಧ್ಯವೇ ಇಲ್ಲ. ಅನುಮತಿ ಕೊಟ್ಟಿರೋದ್ರಿಂದ ಅವನು ಪ್ರವೇಶ ಮಾಡಿದಾನೆ. ಬಟ್ ಕೆಲವೊಮ್ಮೆ ಅವನು ಡೈರೆಕ್ಟ್ ಪ್ರವೇಶ ಮಾಡುವ ಏನೋ ಸಮಸ್ಯೆ ತಂದಿಟ್ಟ, ಆ ಕಳ್ಳನ ಸೈತಾನನು ಏನಾದರೂ ಸಮಸ್ಯೆ ತಂದಿಟ್ಟಾಗ ಪ್ರೈಸ್ ಗಾಡ್ ನಿಮಗೆ ಅಧಿಕಾರ ಗೊತ್ತಿದೆ ಆ ಸಮಸ್ಯೆ ಒದ್ದೋಡಿಸಿಕಾಗಿ ಯೇಸು ನಾಮದಲ್ಲಿ. ಬಟ್ ನೀವೇನಾದರೂ ಆ ಸಮಸ್ಯೆ ಒದ್ದೋಡಿಸದೆ ಬದಲಾಗಿ ಸಮಸ್ಯೆ ಆಲೋಚನೆ ಮಾಡಿದ್ರಿ, ನಿಮ್ಮ ಕೈಯಲ್ಲಿ ನೀವೇ ಆ ಜಸ್ಟ್ ಹಾಲು ಬಂದ್ಬಿಡ್ತಿದ್ರೆ ಕಳ್ಳ, ಆ ಕಳ್ಳನಿಗೆ ಬೆಡ್ರೂಮ್ ಬರಲಿಕ್ಕೆ ಅನುಮತಿ ಕೊಡ್ರಿ. ಇನ್ನೂ ಆಲೋಚನೆ ಮಾಡ್ತಾ ಅಡಿಗೆ ಮನೆ ಹೋಗ್ತಿದ್ರೆ ಜನ ಎಲ್ಲ ಲೂಟಿ ಮಾಡ್ಲಿಕ್ಕಾಗಿ ನೀವೇ ಅನುಮತಿ ಕೊಟ್ಟವರಾಗ್ತೀರಿ. ಅಟ್ಲೀಸ್ಟ್ ನಿಮ್ಮ ಜೀವನದ ಸಮಸ್ಯೆಗಳಿಗೆ ಒಂದ್ಸಲ ಚಿಂತೆ ಮಾಡಿದ್ದೀರ? ನಿಮ್ಮ ಮಕ್ಕಳಿಗೆ ಒಂದ್ಸಲ ಕೆಟ್ಟ ಪದ ಬಂದಿದ್ದೀರಾ? ನಕಾರಾತ್ಮಕ ಪದಗಳ ಈ ದಿನ ಬೇರೆ ನೀವೆಲ್ಲರೂ ಕೂಡ ಪ್ರಶ್ನಪಟ್ಟು ಹಾಕಿಲೋ ನನ್ನ ಬಾಯಿಂದ ಬರೋದು ನನ್ನ ಮಕ್ಕಳಿಗೆ ಫಲ ಬಂದಿದ್ದಿರಬಹುದು. ಬ್ರಾಡ್ ಬೀಜ ಹಾಕಿದ್ದೇನೆ, ಮುಂದೆ ಒಂದಿನ ಗಿಡವಾಗಿ ಮರವಾಗಿ ಹೆಮ್ಮರವು ಬೆಳೆದು ಕೆಟ್ಟ ಫಲ ಬರಬಾರದು. ಬಟ್ ಆದರೆ ಮೈ ಗಾಡ್ ಆ ಫಲ ಬರಕ್ಕಿಂತವಾಗಿ ಇವತ್ತು ಪಶ್ಚಾತ್ತಾನೆ. ಪಶ್ಚಾತ್ತಾಪಂದ್ರೆ ನಾನು ನನ್ನ ಆಲೋಚನೆ ಬದಲಾಯಿಸಿಕೊಳ್ತಾರೆ, ನನ್ನ ಮಕ್ಕಳು ಕ್ರಿಸ್ತ ಏರಿಸ್ತಾರೆ, ಈಗಾಗಲೇ ಆಶ್ರಿತರಾಗಿದ್ದಾರೆ, ಈಗಾಗಲೇ ಆಶ್ರಿತರಾಗಿರೋದ್ರಿಂದ ಅವರು ತಂದೆ ತಾಯಿಗಳಿಗೆ ವಿದ್ಯರಾಗಿರೋದು ಮಾತಾಗಿಲ್ಲ. ಅದಕ್ಕಾಗಿ ಥ್ಯಾಂಕ್ ಗಾಡ್ ನನ್ನ ಮಕ್ಕಳ ಜೀವನದಲ್ಲಿ ಇನ್ನೆಂದಿಗೂ ನಕಾರಾತ್ಮಕ ಪದವಿ ಮುಗಿದ ಮೂಲಕ ಲಾರ್ಡ್ ನಾನು ಯಾವ ಕಾರಣಕ್ಕೂ ಸಹಿತನಿಗೆ ಅನುಮತಿ ಕೊಡೋದಿಲ್ಲ. ಇನ್ನು ಮುಂದೆ ನಾನು ನಿಮ್ಮ ವಾಕ್ಯ ಹೇಳ್ತದೋ ಆ ವಾಕ್ಯದೊಂದಿಗೆ ಒಪ್ಪಂದ ಮಾಡಿಕೊಂಡು ವಿಶ್ವಾಸ ಮುಗಿದ ಮೂಲಕ ನನ್ನ ಮಕ್ಕಳನ್ನು ನಿಮ್ಮ ಆಶೀರ್ವಾದ ಮುಂದೆ ಕಾಣಿದ್ದೀರಿ, ನಾನು ವಿಶ್ವಾಸ ಪ್ರತಿಕ್ರಿಯೆ ತೋರು. ಇದಾಗಿದ್ದರೆ ನಿಮ್ಮ ಪರಿಶುದ್ಧ ಪ್ರಾರ್ಥನೆ
Thank you, Lord.
ಅದು ಚಿಕ್ಕ ಕಂಪನಿ ಕೆಲಸ ಮಾಡ್ತಿದ್ದೀರೋ ಅದು
Kini yang dia mengalami, ia membawa dengan kepada mereka.
Hallelujah. Hallelujah. Thank you, Jesus. Praise the Jesus. Praise the Jesus. Praise the Jesus. Praise God. Praise God. Praise God. Praise God. In the present day, our children are going to represent the God. Thank God. Sarveshwara Swami, Joseph pada sengkala itu karena, Sarveshwara yang terindah, yang sengkala, Joseph, orang anak si dia, orang Shiva peti na, orang orang yang seluruh kalpun itu zero, jadi gulaan yang jiwa peti aja, orang thapur thamur yang orang itu jodoh aja, ayah guru yang desa orang itu tinggal. Even on the Gulamic person in the Buddha, they wanted to say, they know all the people. In the same way, thank God. Nimma Jotil, Nimma Yavati, Nimma Jotil, thank God, Oriyanu, Nimma Sahabat, Thayam, Nimma, Nimma Giru, the person, the request to the God, Yalla, Nimma Sutadi, Nimma Giru, Bidra, Kodikai, Illu, Samasi, Pariyar, Sikhi, Nimma, Pariyar, Sikhi, Pariyar, God, and the Jesus of the Lord, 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 and the Jes
Brother,
ಪ್ರೈಸ್ ಗಾಡ್, ನಿಮ್ಮ ಗಂಡ ಆಕೆ ಇದುವರೆಗೂ ಒಳ್ಳೆಯದೇ ಮಾಡಬಹುದು.
ನಿಮ್ಮ ಜೀವನ ಹಾಳಾಗಬೇಕಾದ್ರೆ ಯಾರ ಬಗ್ಗೆ ಇಲ್ಲ, ನಿಮ್ಮ ಮನೆ ಮುಂದೆ
Nivelnya cuma gunsi ke dalam aja deh. Nih mana mana pakai mana yang jauh. Aku kasih mau sendiri terlalu besar. Aduh, macam ni mau siapa lagi? Seri ya? Nih ganjil itu nanti kita pada sah. Nih mana mana kasih mau sendiri sah. Halo? Nih apa cara? Nih tu nampak tak kerana? Mundi na time word sahur surprise kau tu. Bar ganjil kat mana? Aku ini. Ini kalau cik ini, katina tin putih tak kau tahu. Karena ini orang orang itu, katina pada ipar jadi ipar jadi, orang jahat itu, orang boleh di sini atau boleh sekolah atau berusaha apa. Padahal mungkin orang price ganda orang orang mana pun tidak. Orang yang lalu tidak. Orang ganda orang yang lalu sakit berada, jadi yang lalu itu pati lama berada. Yang mana kau tak kira, kami orang ganda orang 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 sering price orang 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 kamu sendiri, asal orang orang price kau. जब आधार तो प्रदर्शन ही होता है तो प्रदर्शन ना घंटा जब जो नाटी का और ये ना बुद्धि तक होता था आ नाट में जो पक्का दूर होता कैसा रूप करता होता था ये ना बोलते हैं ना नाटी आता है आ ये आओ एक शोध के लिए और धने का सुनता होता है आ ये आओ तो उड़ा भी देना प्रदर्शन ये उतारो जब ये मर Susah banget, susah banget dia. Ah, apa?
Amen.